ಶ್ರೀ ಅಲ್ಲಮ ಪ್ರಭು ಅವರ ಜೀವನ ಚರಿತ್ರೆಯನ್ನು ಸಿನಿಮಾ ಆಗಿ ಮಾರ್ಪಾಡು ಮಾಡುತ್ತಿರುವಂತದ್ದು ನಿಜವಾಗಿಯೂ ನಮ್ಮ ಕರ್ನಾಟಕದ ಜನತೆಗೆ ಹೆಮ್ಮೆಯ ವಿಷಯವಾಗಿದೆ. ಅಲ್ಲಮ ಪ್ರಭು ದೇವರು ಶ್ರೀ ಬಸವೇಶ್ವರರವರ ಸಮಕಾಲೀನರಾಗಿರುವಂತ 12ನೇ ಶತಮಾನದಲ್ಲಿದ್ದಂತವರು. ಅವರು ಇಡೀ ಕರ್ನಾಟಕ ರಾಜ್ಯದಂತ ಪಾದಯಾತ್ರೆ ಮಾಡಿ ಈ ಸಮಸ್ತ ಜನರಿಗೆ ಒಂದು ಧರ್ಮ ಬೋಧನೆಯನ್ನು ಮಾಡುವುದರ ಮುಖಾಂತರ ಜನ ಜಾಗೃತಿಯನ್ನು ಮಾಡಿ ಅವರೊಂದು ಎಲ್ಲರಿಗೂ ಸಹಿತ ಒಂದು ಆದರ್ಶಪ್ರಿಯ ಪೂಜ್ಯರಾಗಿದ್ದರು. ಅವರು ಕಲ್ಯಾಣ ಕರ್ನಾಟಕದ ಅಂದಿನ ಅನುಭವ ಮಂಟಪದ ಮೊದಲನೇ ಅಧ್ಯಕ್ಷರಾಗಿದ್ದರೂ ಸಹಿತ ಅವರು ಮಾರ್ಗದರ್ಶನ ಮಾಡಿ ಆಶೀರ್ವಚನ ಮಾಡಿದಂತದ್ದು ಇವತ್ತಿಗೂ ಸಹಿತ ಅದು ಅಜರಾಮರವಾಗಿ ಉಳಿದಿದೆ. ಇವರ ನೇತೃತ್ವದಲ್ಲಿ ಪೂಜ್ಯರ ನೇತೃತ್ವದಲ್ಲಿ ಕನಿಷ್ಠ ಸಾವಿರಾರು ಉಪಪೀಠಗಳು ಇವತ್ತು ಕೆಲಸದಲ್ಲಿ ಬಂದು ಎಲ್ಲ ಸಮಾಜದವರನ್ನು ಸಹಿತ ಒಂದು ಜಾಗೃತಿಯನ್ನು ಮಾಡುವಂತದ್ದು ಕಡೆ ಇವರು ಶ್ರಮಿಸಿರುವಂತದ್ದು ಅತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೋದು. ಪೂಜ್ಯರ ಈ ಅವರು ನಡೆದು ಬಂದ ದಾರಿಯನ್ನು ಮುಂದಿನ ಯುವ ಪೀಳಿಗೆಗೆ ತೋರಿಸುವಂಥದ್ದು ಬಹಳ ಪ್ರಮುಖವಾಗಿರುವಂಥದ್ದನ್ನು ತಾವು ಮಾಡ್ತಾ ಇರುವಂಥದ್ದು ನಿಜವಾಗಿಯೂ ಸಹಿತ ಹೆಮ್ಮೆಯ ವಿಷಯ. ಈ ಸಿನಿಮಾ ಅತ್ಯಂತ ಯಶಸ್ವಿಯಾಗಿ ಮೂಡಿ ಬರಲಿ, ಅತಿ ಹೆಚ್ಚು ಜನರು ಇದನ್ನು ನೋಡಲಿ, ಇದನ್ನು ಅನುಕರಣೆಯನ್ನು ಮಾಡಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥದ್ದಾಗಲಿ ಅಂತೇಳಿ ಹಾರೈಸ್ತೇನೆ.